ಹಲೋ ಎಲ್ರಿಗೂ ನಮಸ್ತೆ, ವೆಲ್ಕಮ್ ಟು ಜಯಂತೀಸ್ ಕಿಚನ್. ಇವತ್ತು ನಾನು ಜಿಂಜರ್ ಟೀನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ವಿಂಟರ್ ಸೀಸನ್ಗೆ ಕೋಲ್ಡ್ ಕಾಫು ಥ್ರೋಟ್ ಪೇನಿದಾಗ ಇದು ಮಾಡ್ಕೊಂಡು ತೊಗೊಂಡು ಕುಡಿದ್ರೆ ತುಂಬಾ ರಿಲೀಫ್ ಆಗುತ್ತೆ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇದಕ್ಕೆ 2 ಇಂಚಷ್ಟು ಜಿಂಜರ್ ಶುಂಠಿ ಬೇಕಾಗುತ್ತೆ, ಮತ್ತು 3 ಪೆಪ್ಪರು, 3 ಲವಂಗ, ಮತ್ತು ಚಕ್ಕೆ, ಅರಿಶಿನ 1/4 ಸ್ಪೂನು, ಮತ್ತು ಹಾಫ್ ಲೆಮನ್ ಬೇಕಾಗುತ್ತೆ. ಈಗ ಇದು ಶುಂಠಿನ ಸಿಪ್ಪೆ ಎಲ್ಲ ತೊಗೊಂಡ್ಬಿಡಿ, ನೀಟಾಗಿ ಈ ಥರ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ. ಇದನ್ನು ನೋಡಿ, ಈ ಥರ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡ್ಕೋತಾ ಇದ್ದೀನಿ. ಇದು ಕಟ್ ಮಾಡಿಕೊಂಡು ಸ್ಮ್ಯಾಶ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ, ಈ ಥರ ಜಿಂಜರ್ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಕೋಲ್ಡ್ ಆದಾಗಂತೂ ಇದು ಈ ಥರ ಮಾಡ್ಕೊಂಡು ಕುಡಿದ್ರೆ ತುಂಬಾ ಬೆನಿಫಿಟ್ಸ್ ಇದೆ. ನೋಡಿ, ಈ ಥರ ಮಾಡಿಟ್ಕೊಂಡಿದ್ದೀನಿ. ಈಗ ಒಂದು ವೆಸಲ್ಗೆ 2 ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ ನಾನು. 2 ಗ್ಲಾಸ್ ನೀರು ಹಾಕ್ಕೊಳ್ಳಿ. ನೀರು ಹಾಕಿದ್ಮೇಲೆ ಈಗ ಒಂದು ಸ್ವಲ್ಪ ಬಿಸಿ ಆದಮೇಲೆ ನಾವು ಜಜ್ಜಿಟ್ಕೊಂಡಿರುವಂಥ ಶುಂಠಿ, ಚಕ್ಕೆ, ಮೆಣಸನ್ನು ಕುಟ್ಕೊಂಡಿದ್ದೀನಿ, ಮೆಣಸು ಮತ್ತು ಲವಂಗ ಎಲ್ಲನೂ ಹಾಕ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಮತ್ತು ಅರಿಶಿನೂ ಹಾಕಿ ಇದಕ್ಕೇ. ಇದನ್ನು ಕುಡಿಯೋದ್ರಿಂದ ಗಂಟಲಲ್ಲಿ ಇನ್ಫೆಕ್ಷನ್ಸು ಮತ್ತು ಏನೇ ಕೋಲ್ಡ್ ಇನ್ಫೆಕ್ಷನ್ಸ್ ಇದ್ದರೂ ಬೇಗನೆ ಕ್ಯೂರ್ ಆಗುತ್ತೆ. ನೋಡಿ, 5 ಮಿನಿಟ್ಸ್ ಈ ಥರ ಕುದಿಯೋಕ್ಕೆ ಬಿಡಬೇಕು. ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದು ಚೆನ್ನಾಗಿ ಕುದಿಬೇಕು. ತುಂಬಾ ಸುಲಭ. ನೀವು ಮೆಡಿಸಿನ್ಸ್ ಮನೇಲೇ ಈ ಥರ ಹೋಮ್ ರೆಮಿಡೀಸ್ ಮಾಡ್ಕೋಬೋದು. ನೋಡಿ, ಇವಾಗ ಕುದ್ದಿದೆ 5 ಮಿನಿಟ್ಸು. ಆಫ್ ಮಾಡಿದ್ದೀನಿ. 2 ಮಿನಿಟ್ಸ್ ಕೂಲ್ ಆಗಲಿ. 2 ಮಿನಿಟ್ಸು ಕೂಲ್ ಆದಮೇಲೆ ಇದಕ್ಕೆ ಒಂದು ಗ್ಲಾಸ್ಗೆ ಒಂದು ಸ್ಪೂನ್ ಜೇನುತುಪ್ಪ ಹಾಕೋತೀನಿ, ಹನಿನ, ಮತ್ತು ನಿಂಬೆಹಣ್ಣು ಹಾಕ್ಕೋಬೇಕು ಹಾಫು. ನೋಡಿ, ಈ ಥರ ಸೋಸ್ಕೊಳ್ಳಿ. ನೋಡಿ, ನಿಂಬೆಹಣ್ಣು ಹಾಫು ಸ್ಕ್ವೀಸ್ ಮಾಡ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಆರಿದೆ ನೋಡಿ ಸ್ವಲ್ಪ. ಇದನ್ನು ನಾವು ಸೋಸ್ಕೊಳ್ಳೋಣ. ನೋಡಿ, ಈ ಗ್ಲಾಸ್ಗೆ ಸೋಸ್ಕೊಂಡಿದ್ದೀನಿ. ವಾವ್, ಜಿಂಜರ್ ಟೀ ರೆಡಿಯಾಗಿದೆ. ತುಂಬಾ ಒಳ್ಳೆಯದಿದು. ನೀವು ಎಲ್ಲರೂ ಟ್ರೈ ಮಾಡಿ ನೋಡಿ. ಈ ವಿಂಟರ್ ಸೀಸನ್ಗೆ ಕೋಲ್ಡ್ ಕಾಫ್ ಎಲ್ಲ ಇದ್ದರೆ ಬೇಗ ಕ್ಯೂರ್ ಆಗುತ್ತೆ. ಎಲ್ಲರೂ ಟ್ರೈ ಮಾಡಿ ನೋಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ಚಾನಲ್. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು.